ಉದಯ ಟಿವಿಯ ನಿಮ್ಮ ನೆಚ್ಚಿನ ಎಲ್ಲಾ ಧಾರಾವಾಹಿಗಳನ್ನು ಪ್ರಸಾರವಾದ ತಕ್ಷಣವೇ ಫ್ರೀಯಾಗಿ ನೋಡಿ ಸನ್ನೆಕ್ಸ್ಟ್ ಆಪ್ನಲ್ಲಿ. ಸನ್ನೆಕ್ಸ್ಟ್ ಆಪ್ನ ಈಗಲೇ ಡೌನ್ಲೋಡ್ ಮಾಡಿ. ನೀವು ಹೇಳ್ತಾ ಇರೋದು ಸರಿಯಾಗೇ ಇದೆ, ಆದರೆ ಈ ಕ್ಷಣಕ್ಕೆ ಅದು ಉಪಯೋಗಕ್ಕೆ ಬರೋದಿಲ್ಲ. ಗೌತಮಿ, ನೀನು ಆ ಮಾಯನ್ ಬಗ್ಗೆ ಯೋಚನೆ ಮಾಡೋ ಬದಲು ನನ್ನ ಮಗನ ಬಗ್ಗೆ ಯೋಚನೆ ಮಾಡಿದಿದ್ರೆ ಇಷ್ಟೊತ್ತಿಗೆ ಅವನು ನಿನ್ನ ಸರಗಿನ ಹಿಡಿತದಲ್ಲಿರ್ತಾ ಇದ್ದ ಅಲ್ವೇ ಗೌತಮಿ? ಅವಳ ಕಾಂಟ್ರಾಕ್ಟ್ ಗೆದ್ಲು ಅಂತ ನೀನು ಅವಳನ್ನ ಸೋಲ್ಸೋದಕ್ಕೆ ಹೋದ್ರೆ ಯಾರಿಗೆ ಲಾಭ? ಮೊದಲು ನಿಖಿಲ್ ನಿನ್ನ ಆಕ್ಸೆಪ್ಟ್ ಮಾಡ್ಕೊಳ್ಳೋ ಥರ ಮಾಡ್ಕೊ, ಆಮೇಲೆ ಮಿಕ್ಕಿದ್ದು. ಸ್ವಲ್ಪ ಯೋಚನೆ ಮಾಡೆ. ಅಯ್ಯೋ ದೇವ್ರೆ, ನನ್ನ ಸಂಕಟನ ನಾನು ಯಾರ ಹತ್ರ ಹೇಳ್ಕೊಳ್ಳಿ? ಈ ಗೌತಮಿ ಸುಮ್ಮನಾದ್ರೂ ನಾನು ಸುಮ್ಮನೆ ಇರೋದಕ್ಕಾಗೋದಿಲ್ಲ. ಈಗ ಮಾಯ ನನ್ನ ಬುಡಕ್ಕೆ ಬೆಂಕಿ ಇಟ್ಟಿದ್ದಾಳೆ. ಇದನ್ನ ನಾನು ಇವ್ರಿಗೆ ಹೇಗೆ ಹೇಳಲಿ? ನೋಡು ಗೌತಮಿ, ನಿಖಿಲ್ಗೆ ಏನು ಇಷ್ಟ ಆಗುತ್ತೆ ಏನು ಇಷ್ಟ ಆಗಲ್ಲ ಅಂತ ನಾನು ಹೆಂಗೆ ಹೇಳ್ಕೊಡ್ತೀನಿ? ನೀನು ದಿನ ನಿನ್ನ ಕೈಯಾರ ಅವನಿಗಿಷ್ಟ ಆಗೋ ಥರ ಅಡುಗೆ ಮಾಡು, ನೀನೇ ಬಡಿಸು. ಅವನ ಜೊತೆಯಲ್ಲಿ ಬೆಳಗಿನ ಜಾವ ಜಾಗಿಂಗ್ ಮುಗಿಸ್ಕೊಂಡು ಬನ್ನಿ. ಅವನ ಜೊತೆಯಲ್ಲಿ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡು. ಏನಾದರೂ ನೆಪ ಮಾಡಿಕೊಂಡು ಅವನ ಶಾಪಿಂಗ್ ಕರ್ಕೊಂಡು ಹೋಗಿ ಶಾಪಿಂಗ್ ಮುಗಿಸ್ಕೊಂಡು ಬಾ. ನಿನಗಿಷ್ಟ ಆಗೋ ಥರ ನೀನು ಬಟ್ಟೆ ಹಾಕೋ. ಅವನೇನೇ ಮಾಡಿದ್ರು ಏನೇ ಮಾಡದೇ ಇದ್ರು ರಾತ್ರಿ ಅವನಿಗೆ ಒಂದೆರಡು ಒಳ್ಳೆ ಮಾತಾಡಿ ಅವನ ಸ್ಟ್ರೆಸ್ನ ಕಡಿಮೆ ಮಾಡು. ಅದೇನೋ ಹೇಳ್ತಾರಲ್ಲ 21 ದಿನ ಸಾಕಂತೆ ಅಭ್ಯಾಸನ ಹ್ಯಾಬಿಟ್ ಮಾಡೋದಕ್ಕೆ. ಆ ಥರ ನೀನು ಪ್ರೀತಿಸೋದವನಿಗೆ ಹ್ಯಾಬಿಟ್ ಆಗಬೇಕು. ಹೌದಲ್ವಾ ಅತ್ತೆ, ನೀವು ಹೇಳಿದ್ ಕರೆಕ್ಟು. ನೀವ್ ಹೇಳ್ದಾಗ ಮಾಡಿದ್ರೆ ನಿಖಿಲ್ ನನ್ನ ಬಿಟ್ಟು ಎಲ್ಲೂ ಹೋಗಲ್ಲ. ಯಾಕೆ ಹೇಳಿ, ಅವನಿಗ್ ನನಗಿನ ಒಳ್ಳೆ ಕೆಲ್ಸದವಳು ಎಲ್ಲಿ ಸಿಗ್ತಾಳೆ? ನಿಮ್ ಕೆಲ್ಸಗಳನ್ನೆಲ್ಲ ನನ್ ತಲೆ ಕಟ್ಟಕ್ ಪ್ಲಾನ್ ಮಾಡ್ತಾ ಇದ್ದೀರಾ? ನಾನೇನ್ ಇಲ್ಲಿ ಮನೆ ಕೆಲಸ ಮಾಡಕ್ ಬಂದಿದ್ದೀನಿ ಅನ್ಕೊಂಡಿದ್ದೀರಾ? ನೀವ್ ಹೇಳ್ದಾಗಲ್ಲ ಕೇಳ್ಕೊಂಡ್ ಬಿದ್ದಿರಕ್ಕೆ ಗೌತಮಿ? ಅದು ಹಾಗಲ್ಲ, ನಿಮ್ ಹಳೆ ಕಾಲದ್ ಕಿತ್ತೋಗಿರೋ ಐಡಿಯಾನೆಲ್ಲ ನನಗ್ ಕೊಡ್ಬೇಡಿ. ನನಗೆ ಯಾವ್ದನ್ ಹೇಗ್ ಮಾಡ್ಬೇಕು ಅನ್ನೋ ಚೆನ್ನಾಗ್ ಗೊತ್ತಿದೆ. ನಿಮ್ಮಿಂದ ಐಡಿಯಾ ಪಡ್ಕೊಳ್ಳೋ ಅಷ್ಟು ದೊಡ್ಡಿ ನಾನಲ್ಲ. ನೀವು ಅತಿಯಾಗಿ ಬುದ್ಧಿ ಉಪಯೋಗ್ಸಕ್ ಹೋಗ್ಬೇಡಿ, ಹಾಗೆ ನಮ್ ತಲೆ ತಿನ್ನಕ್ಕೂ ಬರ್ಬೇಡಿ. ನನಗ್ ಚೆನ್ನಾಗ್ ಗೊತ್ತಿದೆ ಏನ್ ಮಾಡ್ಬೇಕು ಅಂತ. ನೀವು ಸ್ವಲ್ಪ ಸುಮ್ಮನಿದ್ರೆ ಅದೇ ನಿಮ್ಮಿಂದ ನನಗಾಗೋ ದೊಡ್ಡ ಹೆಲ್ಪು. ಏನೋ ಇವಳೊಬ್ಳೆ ದೊಡ್ಡ ಬುದ್ಧಿವಂತ ತರ ಆಡ್ತಾ ಇದ್ದಾಳೆ, ಛೇ, ನಾನೊಬ್ಳು ಸುಮ್ಮನೇನೆ ಇರಲ್ಲ. ಗೌತಮಿ, ಏನಾಗಿದೆ ನಿನ್ಗೆ? ಯಾಕೆ ಹೀಗೆ ಎಲ್ರ ಮೇಲೂ ಕೋಪ ಮಾಡ್ಕೊಳ್ತಿದ್ಯಾ? ನೋಡು, ಈ ಸರಿ ನಾವು ಗೆದ್ದೇ ಗೆಲ್ತೀವಿ, ಸೋಲೋ ಮಾತೇ ಇಲ್ಲ. ನೀನು ಸ್ವಲ್ಪ ಕಾಮ್ ಮೈಂಡಲ್ಲಿರು, ಎಲ್ಲ ಸರಿ ಹೋಗುತ್ತೆ. ಮಾಯಾ, ಮೆಡಿಸಿನ್ಸ್ ಇದ್ರೆ ಬರ್ಕೊಟ್ಬಿಡಿ, ಒಟ್ಟಿಗೆ ತಂದ್ಬಿಡ್ತೀನಿ. ಇಲ್ಲ ಇಲ್ಲ,
ಆಲ್ರೆಡಿ ಎಲ್ಲ ಬರ್ದಿದ್ದೀನಿ. ಮತ್ತೆ ಹೌದು, ನೀನ್ ಯಾವಾಗ ಊರಿಗೆ ಹೋಗ್ತಾ ಇದೀಯಾ? ಅರ್ಥ ಆಗ್ಲಿಲ್ಲ. ಅದೇ ನಿನ್ ಕಾಂಟ್ರಾಕ್ಟ್ ಸಿಕ್ಕಿದ್ಯಲ್ವಾ, ಪ್ರಾಜೆಕ್ಟ್ಗೆಲ್ಲೋ ಹೋಗ್ಬೇಕು ಅಂತ ಹೇಳ್ತಿದ್ಯಲ್ವಾ, ಅದೇ ಯಾವಾಗ ಹೋಗ್ತಿದ್ಯಾ ಅಂತ ಅದ್ರ ಬಗ್ಗೆ ಕೇಳ್ದೆ. ಅದಾ, ಇವತ್ತೇ ಹೋಗ್ಬೇಕಾಗಿತ್ತು, ಆದ್ರೆ ಅಮ್ಮಂಗೆ ಹುಷಾರಿಲ್ಲ ಅನ್ನೋ ಕಾರಣಕ್ಕೆ ಪೋಸ್ಟ್ಪೋನ್ ಮಾಡಿಸಿದ್ದಾರೆ ಕಂಗನಾ ಮೇಡಮ್. ಆದ್ರೆ ಮುಂದಿನ ವಾರದಷ್ಟರಲ್ಲಿ ಹೋಗ್ಲೇಬೇಕು. ಅದಕ್ಕೆ ನಾನು ಹೋಗೋ ಅಷ್ಟರಲ್ಲಿ ಅಮ್ಮನ ಆಪರೇಷನ್ ಎಲ್ಲ ಮುಗಿಸ್ಕೊಂಡು ಹೋಗೋಣ ಅಂತಿದ್ದೀನಿ. ಆಪರೇಷನ್ ಹೇಗೋ ಮುಗ್ದೋಗುತ್ತೆ, ಆದ್ರೆ ಅದಾದ್ಮೇಲೆ ನೋಡ್ಕೊಳ್ಳೋರು ಯಾರು? ಅದೇ ನಂಗೂ ಯೋಚನೆ ಆಗ್ತಿರೋದು. ಅಮ್ಮ ಆಸ್ಪತ್ರೆಗೆ ಬಂದಾಗಿಂದ ನಾನು ಅವ್ರನ್ನ ಸರಿಯಾಗಿ ನೋಡ್ಕೊಂಡೇ ಇಲ್ಲ. ಐ ಆಮ್ ಸಾರಿ ಮಾಯಾ. ಸಾರಿ ಯಾಕೆ ಹೇಳ್ತಿದ್ಯಾ? ಸಾರಿ ಕೇಳುವಂತ ತಪ್ಪು ನೀನೇನು ಮಾಡೇ ಇಲ್ಲ. ಇನ್ನೇನ್ ಮಾಯಾ, ಅಮ್ಮನ ಈ ಪರಿಸ್ಥಿತಿಗೆ ನಾನೇ ಕಾರಣ ಅಲ್ವಾ? ನನ್ನಿಂದಾನೇ ಅಲ್ವಾ ನೀವಿಷ್ಟೆಲ್ಲ ಕಷ್ಟ ಅನುಭವಿಸ್ತಾ ಇರೋದು? ಅವತ್ತು ನಾನು ನಿಮ್ಮ ಮನೆಗೆ ಶ್ಯೂರಿಟಿಯಾಗಿ ನಿಂತಿದ್ದೆ, ಆದರೆ ಅದನ್ನು ಸರಿಯಾಗಿ ನಿಭಾಯಿಸೋಕೆ ಆಗಿಲ್ಲ ನನ್ನ ಕೈಯಿಂದ. ನನಗೆ ಕ್ಷಮಿಸು ಮಾಯ, ನಾನು ತುಂಬ ತಪ್ಪು ಮಾಡಿದ್ದೀನಿ. ಸರಿ, ಈಗ ಅದನ್ನೆಲ್ಲ ಯೋಚನೆ ಮಾಡೋದು ಬೇಡ, ಅದನ್ನೆಲ್ಲ ಅಲ್ಲಿಗೆ ಬಿಟ್ಬಿಡು. ಸರಿ ಮಾಯ, ಆದರೆ ಅವತ್ತು ಮದುವೆ ದಿನ ನೀನು ನನ್ನ ಕಣ್ಮುಂದೆ ಬಂದಾಗಲೂ ನಾನು ನಿನ್ನನ್ನು ಅರ್ಥ ಮಾಡ್ಕೋಬೇಕಿತ್ತು. ಆದರೆ ಅವತ್ತು ನನಗೊಂದು ವಿಷಯ ಗೊತ್ತಾಗಿಲ್ಲ, ಮದುವೆ ಬೇಡ ಅಂದಾಗ ನಾನು ಮನೆಗೆ ಬಂದು ಎಷ್ಟೊಂದು ಕನ್ವಿನ್ಸ್ ಮಾಡಿದೆ, ಆದರೆ ಅವತ್ ನೀನೇನು ಹೇಳ್ದಿರೋಳು ಮದುವೆ ಮಂಟಪಕ್ಕೆ ಯಾಕೆ ಬಂದೆ ಮಾಯ? ನಿನ್ನ ಕಣ್ಗಳನ್ನ ನೋಡ್ತಾ ಇದ್ರೆ ನೀನ್ ಏನೋ ಹೇಳೋಕೆ ಬಂದಿದ್ಯಾ ಅಂತ ಅನ್ನಿಸ್ತಿತ್ತು. ಒಂದು ಸಣ್ಣ ಖುಷಿ ನಿನ್ನ ಮುಖದಲ್ಲಿತ್ತು ಮಾಯ. ಇವತ್ತಾದ್ರೂ ನಿಜ ಏನು ಅಂತ ಹೇಳು ಪ್ಲೀಸ್. ಸಾರಿ ನಿಖಿಲ್, ನೀನ್ ಸರಿಯಾಗಿ ಅರ್ಥ ಮಾಡ್ಕೊಂಡಿದ್ಯಾ? ಆದ್ರೆ ನಾನು ಈ ಮಗು ವಿಷಯನ ನಿನಗೀಗ ಹೇಗೆ ಹೇಳಿ? ಅವತ್ತು ಹೇಳೋಕ್ಕಾಗ್ಲಿಲ್ಲ, ಇವತ್ತು ಹೇಳೋಕ್ಕಾಗಲ್ಲ. ಹಾಗೇನಿಲ್ಲ, ಸುಮ್ಮನೆ ವಿಶ್ ಮಾಡೋದಕ್ಕೆ ಅಂತ ಬಂದಿದ್ದೆ. ನೀನ್ ಏನೇ ಹೇಳು ಮಾಯ, ಅವತ್ತು ನೀನು ಬಂದ ಕ್ಷಣದಿಂದ ಇವತ್ತಿನವರೆಗೂ ನಿನ್ನನ್ನು ನೆನೆಸ್ಕೊಳ್ದಿರೋ ಕ್ಷಣನೇ ಇಲ್ಲ. ನಿನ್ ಮೇಲೆ ಕೋಪ ಪ್ರೀತಿ ಎಲ್ಲ ಒಟ್ಟೊಟ್ಟಿಗೆ ಬರ್ತಾ ಇತ್ತು ಮಾಯ. ನೀನ್ ಅನ್ಕೊಂಡಿರ್ಬೋದು ನಾನ್ ಖುಷಿಯಾಗಿದ್ದೀನಿ ಅಂತ, ಆದ್ರೆ ನಿಜ ಹೇಳಬೇಕು ಅಂತಂದ್ರೆ ನಾನು ಈಗಲೂ ನಿನ್ನ ನೆನಪಲ್ಲೇ ಇದ್ದೀನಿ. ನಿನ್ನನ್ನು ಬಿಟ್ಟು ಬದುಕೋ ಶಕ್ತಿ ನನಗಿಲ್ಲ ಮಾಯ. ಇನ್ನೊಂದು ಕ್ಷಣ ಇಲ್ಲೇ ಇದ್ರೆ ಪ್ರತಿ ಕ್ಷಣನೂ ನಿನ್ ಜೊತೆನೆ ಇರ್ಬೇಕು ಅನ್ಸುತ್ತೆ ನಿಖಿಲ್. ನನ್ನ ಕ್ಷಮಿಸ್ಬಿಡು, ನನ್ನಿಂದ ಆಗ್ತಿಲ್ಲ. ಸರಿ ಡಾಕ್ಟರ್, ನಾನು ಅಮ್ಮಂಗೆ ಮೆಡಿಸಿನ್ಸ್ ತಗೊಂಡು ಬರ್ತೀನಿ. ನಾವು ಮಾತಾಡ್ತಾ ಇದ್ರೆ ಲೇಟ್ ಆಗೋಗುತ್ತೆ, ನಾನಿನ್ನೂ ಮನೆಗೆ ಬೇರೆ ಹೋಗ್ಬೇಕು. ಬರ್ತೀನಿ ಬರ್ತೀನಿ. ಪ್ರೀತಿ ಎಂದರೆ ವಿಷಾದ ಅಂದುಕೊಂಡರೆ ನನ್ನ ಪ್ರೀತಿಯ ನಾ ಯಾ
ಮದುವೆಯ ರಸ್ತೆಯ ಮಂಟಪ ಉರುಳಿ ಹೋಗಿದೆ ಮತ್ತೆ ಕಟ್ಟಲು ಯಾರ ಕರೆದು ತರಲಿ ನನ್ನ ಸೇರದ ನಿನ್ನ ಪ್ರೀತಿಗೆ ತುಸು ಹಾರೈಕೆ ಹೆಚ್ಚೇನೆ ಇರಲಿ ಮನಸ್ಸು ಮುರಿದ ಬಂದ್ಬಿಡು ಮಾಯ ನನ್ನ ಲೈಫಲ್ಲಿ ಮತ್ತೆ ಬಂದ್ಬಿಡು ನಿನ್ನನ್ನು ಬಿಟ್ಟು ನನಗಿರಕ್ಕಾಗಲ್ಲ ಮಾಯ.